ಎಲ್ರಿಗೂ ನಮಸ್ಕಾರ. ದ್ವಿತೀಯ ಪಿ ಯು ಸಿಯ ಇತಿಹಾಸ ಪಾಠಗಳ ಸರಣಿಯ ಎರಡನೆಯ ಅಧ್ಯಾಯಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಮೊದಲನೇ ಅಧ್ಯಾಯದಲ್ಲಿ ನಾವು 8 ಸರಣಿಗಳ ಮೂಲಕವಾಗಿ ಪೀಠಿಕೆ ಭಾಗವನ್ನು ಅಭ್ಯಾಸ ಮಾಡಿದ್ವಿ. ಇವತ್ತಿನಿಂದ ನಾವು ಎರಡನೆಯ ಪಾಠದ ಸರಣಿಯನ್ನು ಆರಂಭಿಸ್ತಾ ಇದ್ದೀವಿ. ಇದೊಂದು ಚಿಕ್ಕ ಅಧ್ಯಾಯ. ಈ ಅಧ್ಯಾಯವನ್ನು ನಾವು 2 ಸರಣಿಗಳಲ್ಲಿ ಮುಕ್ತಾಯಗೊಳಿಸುವಂತಹ ಒಂದು ಯೋಜನೆಯನ್ನು ಹಾಕ್ಕೊಂಡಿದ್ದೆವು. ಅದರ ಮೊದಲನೆಯ ಸರಣಿಯನ್ನು ನಾವಿವತ್ತು ಆರಂಭಿಸ್ತಾ ಇದ್ದೀವಿ. ಪಾಠದ ಹೆಸರು ಅಥವಾ ಅಧ್ಯಾಯ 2, ಶಿಲಾಯುಗ ಮತ್ತು ಲೋಹಯುಗ ಅಥವಾ ಇತಿಹಾಸ ಪೂರ್ವಕಾಲ ಅಂತದನ್ನು ಹೇಳ್ತಾರೆ. ಶಿಲಾಯುಗ ಅಥವಾ ಲೋಹಯುಗ ಅಥವಾ ಇತಿಹಾಸ ಪೂರ್ವಕಾಲ ಅನ್ನೋದಾಗಿ ಈ ಪಾಠವನ್ನು, ಈ ಅಧ್ಯಾಯವನ್ನು ಹೆಸರಿಸ್ತಾರೆ. ಸ್ಟೋನ್ ಆ್ಯಂಡ್ ಮೆಟಲ್ ಏಜ್ ಆರ್ ಫ್ರೀ ಹಿಸ್ಟಾರಿಕ್ ಪಿರಿಯಡ್. ಈ ಪಾಠದಲ್ಲಿ ನಾವು ಮಾನವ ಅತ್ಯಂತ ಪ್ರಾಚೀನ ಕಾಲದಲ್ಲಿ ಭಾರತದಲ್ಲಿ ಎಲ್ಲಿದ್ದ, ಎಲ್ಲಿ ವಾಸ್ತವ್ಯವನ್ನು ಮಾಡಿಕೊಂಡಿದ್ದ, ಹಾಗೂ ಅವನ ನೆಲೆ ಇಲ್ಲಿಯೇ ಇತ್ತು ಅಂತ ಹೇಳೋದಕ್ಕೆ ನಮಗಿರುವಂತಹ ಕೆಲವೊಂದಿಷ್ಟು ಭಿನ್ನಾಭಿಪ್ರಾಯಗಳು ಮತ್ತು ಕೆಲವೊಂದಿಷ್ಟು ತೊಂದರೆಗಳು, ಇವುಗಳನ್ನು ಕೂಡ ಈ ಪಾಠದಲ್ಲಿ ನೋಡ್ತೀವಿ. ಹಾಗೂ ಇತಿಹಾಸ ಪೂರ್ವಕಾಲದ ವಿಭಾಗಗಳು, ಆ ವಿಭಾಗಗಳಲ್ಲಿ ಪ್ರತಿ ವಿಭಾಗದಿಂದ ಇನ್ನೊಂದು ವಿಭಾಗಕ್ಕೆ ಹೋಗುವಾಗ ಮಾನವ ಹೇಗೆ ಬದಲಾಗ್ತಾ ಹೋದ, ಹೇಗೆ ಅವನಲ್ಲಿ ಅಭಿವೃದ್ಧಿಯಾಯಿತು, ಈ ವಿಷಯಗಳು ಹಾಗೂ ಅವನ ನೆಲಸು ನಾಡುಗಳು ಅಥವಾ ಅವನ ತಾಣಗಳು ಯಾವ್ಯಾವುದು, ಅವನಿಗೆ ಏನು ಗೊತ್ತಿತ್ತು, ಏನು ಗೊತ್ತಿರಲಿಲ್ಲ, ಆಮೇಲೆ ಏನು ಗೊತ್ತಾಯಿತು, ಈ ತರಹದ ವಿಚಾರಗಳನ್ನು ನಾವು ಈ ಪಾಠದಲ್ಲಿ ನೋಡ್ತೀವಿ. ಇದು ನಮ್ಮ ಪೂರ್ವಜರು ಸಾಗಿ ಬಂದ ಕತೆ, ಸಾಗಿ ಬಂದ ವಾಸ್ತವ ಅನ್ನೋದನ್ನು ಪಾಠದ ಆರಂಭದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇದು ಮೊದಲನೆಯ ಸರಣಿ, ಪಾರ್ಟ್ 1. ಇದು ಅಧ್ಯಾಯ 2, ಶಿಲಾಯುಗ ಮತ್ತು ಲೋಹಯುಗ. ಎರಡನೆಯ ಅಧ್ಯಾಯದ ಮೊದಲ ಭಾಗವನ್ನು ನಾವೀಗ ಆರಂಭಿಸೋಣ. ಪ್ರೀತಿಯ ವಿದ್ಯಾರ್ಥಿಗಳೇ, ನಾವು ಕಳೆದ ವರ್ಷ ಪ್ರಥಮ ಪಿ ಯು ಸಿಯ ತರಗತಿಯಲ್ಲಿ ಒಂದು ಅಧ್ಯಾಯವನ್ನು ತುಂಬ ದೀರ್ಘವಾಗಿ ಅಭ್ಯಾಸ ಮಾಡಿದ್ವಿ, ಭೂಮಿಯ ಉಗಮದ ಕತೆ ಅಂತ. ಭೂಮಿ ಹೇಗೆ ಉಗಮ ಆಯಿತು, ಭೂಮಿಯ ಉಗಮದ ಸಿದ್ಧಾಂತಗಳು ಯಾವ್ಯಾವುದಿದ್ವು, ವೈಜ್ಞಾನಿಕ ಸಿದ್ಧಾಂತಗಳು, ಧಾರ್ಮಿಕ ಸಿದ್ಧಾಂತಗಳು ಅಲ್ವಾ, ಅದೆಲ್ಲ ಓದಿ ಬಂದಿದ್ವಿ. ಸುಮಾರು 4.5 ಬಿಲಿಯ ಅಥವಾ ಬಿಲಿಯನ್ ವರ್ಷಗಳ ಹಿಂದೆ ಈ ಭೂಮಿ ವಿಕಾಸ ಆಯಿತು, ಭೂಮಿ ಉಗಮ ಆಯಿತು ಅಂತ ನೋಡಿದ್ವಿ. ಆ ನಂತರದಲ್ಲಿ ನಾವು ಮಾನವನ ವಿಕಾಸಕ್ಕೆ ಕೂಡ ಬಂದ್ವಿ, ಮಾನವನ ಉಗಮಕ್ಕೆ ಕೂಡ ಬಂದ್ವಿ. ಹೊಮಿನೈಡೆ ಎನ್ನುವಂತಹ ಒಂದು ಕುಟುಂಬ ಹೇಗೆ ಟಿಸಿಲುಗಳನ್ನು ಒಡಿತಾ ಒಡಿತಾ ಕೊನೆಗೆ ಹೋಮೋ ಕುಟುಂಬಕ್ಕೆ ಬಂತು, ಈ ವಿಚಾರಗಳನ್ನೆಲ್ಲ ನಾವು ಅಭ್ಯಾಸ ಮಾಡಿದ್ವಿ. ಸುಮಾರು 5.6 ಮಿಲಿಯನ್ ವರ್ಷಗಳ ಹಿಂದೆ ಮನುಷ್ಯ ಭೂಮಿಯ ಮೇಲೆ ಕಾಣಿಸ್ಕೊಂಡ ಅನ್ನುವ ವಿಚಾರ ಕೂಡ ತಿಳ್ಕೊಂಡಿದ್ವಿ. ಈ ಎಲ್ಲ ವಿಚಾರಗಳನ್ನು ನೆನಪು ಮಾಡಿಕೊಡ್ತಾ ಭಾರತದಲ್ಲಿ ಕೂಡ ಮನುಷ್ಯ ಅತ್ಯಂತ ಪ್ರಾಚೀನ ಕಾಲದಲ್ಲಿ ಜೀವಿಸಿದ್ದ, ಈಗ ಒಬ್ಬ ಮನುಷ್ಯ ಇದ್ದ ಅಂತ ನಾವು ಹೇಗೆ ತಿಳ್ಕೊಳ್ತೀವಿ? ನಾವು ಮೊದಲನೆಯ ಪಾಠದಲ್ಲಿ ನೋಡಿದೆವಲ್ಲ, ಶಿಲಾಯುಗ ಅಥವಾ ಅದಕ್ಕಿಂತ ಹಿಂದಿನ ಕಾಲ, ಸಿಂಧೂ ನಾಗರಿಕತೆ, ಇದನ್ನು ನಾವು ಹೇಗೆ ಅಭ್ಯಾಸ ಮಾಡ್ತೀವಿ, ತಿಳ್ಕೊಳ್ಳೋದಕ್ಕೆ ಏನು ಆಧಾರ ಇದೆ? ವೆರಿ ಗುಡ್. ಪುರಾತತ್ವ ಆಧಾರಗಳು, ಮಾನವ ಬಳಸಿದಂತಹ ವಸ್ತುಗಳು, ಮಾನವನ ಚಟುವಟಿಕೆಗಳ ಅವಶೇಷಗಳು, ಅಂದರೆ ಅಂದಿನ ಮಾನವ ಬಳಸಿದಂತಹ ಒರಟಾದಂತಹ ಆಯುಧಗಳು ಅಥವಾ ಆತ ನಿರ್ಮಿಸಿದಂತಹ ಆಭರಣಗಳು, ಆಟಿಕೆಗಳು, ಚಿತ್ರಗಳು, ಹೀಗೆ ಅವುಗಳ ಆಧಾರದ ಮೇಲೆ ನಾವು ಮಾನವನ ಅಸ್ತಿತ್ವವನ್ನು ತಿಳ್ಕೊಳ್ಳುವ ಪ್ರಯತ್ನ ಮಾಡ್ತೀವಿ. ಈ ಒರಟು ಆಯುಧಗಳು, ಆಭರಣಗಳು, ಸ್ಮಾರಕಗಳು, ಇವುಗಳ ಮೂಲಕವೇ ನಾವು ಇತಿಹಾಸವನ್ನು ತಿಳ್ಕೊಳ್ಳುವ ಕಾಲ ಒಂದಿದೆ. ಆ ಕಾಲಕ್ಕೆ ಏನಂತ ಕರಿತೀವಿ? ಇತಿಹಾಸ ಕಾಲ ಅಂತೀವ ಅಥವಾ ಇತಿಹಾಸ ಪೂರ್ವಕಾಲ ಅಂತ ಕರಿತೀವ? ಗುಡ್. ಯಾವಾಗ ಲಿಖಿತ ದಾಖಲೆಗಳು ಇರೋದಿಲ್ವೋ ಆ ಕಾಲವನ್ನು ನಾವು ಏನಂತ ಕರಿತೀವಿ?
ಇತಿಹಾಸ ಪೂರ್ವಕಾಲ. ಹಾಗಾಗಿ ನಾವು ಇವತ್ತೇನು ಶಿಲಾಯುಗವನ್ನು ಅಭ್ಯಾಸ ಮಾಡ್ತಾ ಇದ್ದೀವಿ, ಆ ಶಿಲಾಯುಗ ಇತಿಹಾಸ ಪೂರ್ವಕಾಲಕ್ಕೆ ಸಂಬಂಧಪಟ್ಟಿದ್ದು. ನಮಗೆ ಲಿಖಿತ ದಾಖಲೆಗಳು ಸಿಗೋದಿಲ್ಲ, ಕೇವಲ ಅಂದಿನ ಮಾನವ ಬಳಸಿದ ಆಯುಧಗಳು, ಇವುಗಳನ್ನೇ ಇಟ್ಟುಕೊಂಡು, ವಿಶೇಷವಾಗಿ ಆಯುಧಗಳು, ಒರಟಾದ ಆಯುಧಗಳು, ಅದನ್ನು ಇಟ್ಟುಕೊಂಡು ನಾವು ಶಿಲಾಯುಗದಲ್ಲಿ ಮನುಷ್ಯ ಭಾರತದಲ್ಲಿ ಎಲ್ಲೆಲ್ಲಿ ಇದ್ದ, ಏನು ಗೊತ್ತಿತ್ತು ಅವನಿಗೆ, ಏನು ಗೊತ್ತಿರಲಿಲ್ಲ, ಆಮೇಲೆ ಏನು ತಿಳ್ಕೊಂಡ, ಈ ಥರ ಅಧ್ಯಯನವನ್ನು ಮಾಡ್ತೀವಿ ಈ ಪಾಠದಲ್ಲಿ. ಎಲ್ಲರೂ ಹೇಳ್ತಾರೆ, ನಾವು ಎರಡು ಸಿದ್ಧಾಂತಗಳನ್ನು ಕಳೆದ ವರ್ಷ ನೋಡಿದ್ವಿ, ಅದರಲ್ಲಿ ಆಫ್ರಿಕನ್ ಒರಿಜಿನ್ ಥಿಯರಿ ಹಾಗೂ ಇನ್ನೊಂದು ಪ್ರಾದೇಶಿಕ ಮುಂದುವರಿಕೆಯ ಸಿದ್ಧಾಂತ ಅಂತ. ಆಫ್ರಿಕಾ ಉಗಮ ಸಿದ್ಧಾಂತ ಹಾಗೂ ಪ್ರಾದೇಶಿಕ ಮುಂದುವರಿಕೆ ಸಿದ್ಧಾಂತ ಅಂತ. ಈ ಸಿದ್ಧಾಂತಗಳನ್ನು ಅಧ್ಯಯನ ಮಾಡಿದ ನಂತರ ನಾವು ಹೇಳಲಿಕ್ಕೆ ಹೊರಟಿರೋ ವಿಚಾರ ಏನಂತಂದರೆ, ಭಾರತದಲ್ಲಿ ಕೂಡ ಮನುಷ್ಯ ಇದ್ದ. ಪ್ರಾಚೀನ ಕಾಲದಲ್ಲಿ ಭಾರತ ಶಿಲಾಯುಗದ ಮಾನವನ ವಾಸಸ್ಥಳ ಆಗಿತ್ತು, ಇದನ್ನು ನಿಸ್ಸಂಶಯವಾಗಿ ಹೇಳ್ತೀವಿ. ಭಾರತ ಬಹಳ ವಿಸ್ತಾರವಾದ ದೇಶ. ಪ್ರಾಚೀನ ಮನುಷ್ಯ ಭಾರತದಲ್ಲಿ ಇದ್ದ ಅನ್ನೋದಕ್ಕೆ ನಮ್ಗೆ ಯಾವುದೇ ಸಂಶಯ ಇಲ್ಲ. ಆದರೆ ಪ್ರಾಚೀನ ಕಾಲದಲ್ಲಿ ಮಾನವ ಭಾರತದಲ್ಲಿ ಎಲ್ಲಿದ್ದ ಅಲ್ವಾ, ಇದು ತುಂಬ ಮಹತ್ವದ್ದು. ಎಲ್ಲಿ ಇದ್ದ ಅನ್ನೋದನ್ನು ವಿದ್ವಾಂಸರು ವಿಭಿನ್ನ ಅಭಿಪ್ರಾಯಗಳಲ್ಲಿ ವ್ಯಕ್ತಪಡಿಸ್ತಾರೆ. ಯಾಕೆ ಅಂದರೆ ನಾವಿಲ್ಲಿ ತಿಳ್ಕೊಳ್ಳಿಕ್ಕೆ ಹೊರಟಿರೋದು, ಶಿಲಾಯುಗದ ಮಾನವ ಎಲ್ಲಿ ವಾಸಿಸಿದ್ದ ಅನ್ನೋದನ್ನು ತಿಳ್ಕೊಳ್ಳಿಕ್ಕೆ ಹೊರಟಿರೋದು ಕೇವಲ ಆತ ಬಳಸಿದಂತಹ ಸಾಧನಗಳ ಮೂಲಕವಾಗಿ. ಇಂತಹ ಸಾಧನಗಳ ಕಾಲನಿರ್ಣಯ ಮಾಡಬೇಕು. ನಾವು ಕಳೆದ ಸರಣಿಯಲ್ಲಿ ನೋಡಿದ್ವಿ ಕಾರ್ಬನ್ 14, ಇದರ ಮೂಲಕವಾಗಿ ನಾವು ಕಾಲನಿರ್ಣಯ ಮಾಡಲಿಕ್ಕೆ ಪ್ರಯತ್ನ ಪಡ್ತೀವಿ ಅಂತ. ಈ ಕಾಲನಿರ್ಣಯ ಮಾಡಿದಾಗ್ಲೂ ಕೂಡ ಭಾರತದ ಅನೇಕ ಪ್ರದೇಶಗಳಲ್ಲಿ ಪ್ರಾಚೀನ ಮಾನವ ವಾಸ್ತವ್ಯವನ್ನು ಮಾಡಿದ್ದ, ಅದರಲ್ಲಿ ಮೊದಲು ಯಾವುದು, ಇದನ್ನು ತಿಳ್ಕೊಳ್ಳುವಂತಹ ಒಂದು ಪ್ರಯತ್ನವನ್ನು ನಾವೀಗ ಮಾಡೋಣ. ಹಾಗಾದರೆ ಮಾನವ ಅತ್ಯಂತ ಪ್ರಾಚೀನ ಕಾಲದಲ್ಲಿ ಭಾರತದಲ್ಲಿ ನೆಲೆಸಿದ್ದ, ಕೇವಲ ಒರಟಾದಂತಹ ಆಯುಧಗಳ ಆಧಾರದ ಮೇಲಿಂದ ನಾವು ಅವನ ಕಾಲವನ್ನು ನಿರ್ಣಯ ಮಾಡಲಿಕ್ಕೆ ಹೋಗ್ತೀವಿ, ಇಂತಹ ಆಧಾರಗಳಿಂದಲೇ ಇತಿಹಾಸ ರಚನೆಯಾಗುವ ಕಾಲವನ್ನು ನಾವು ಇತಿಹಾಸ ಪೂರ್ವಕಾಲ, ಪ್ರೀ ಹಿಸ್ಟಾರಿಕ್ ಪೀರಿಯಡ್ ಅಂತ ಕರಿತೀವಿ. ಹಾಗಾದರೆ ಭಾರತದಲ್ಲಿ ಮನುಷ್ಯ ಎಲ್ಲಿದ್ದ, ಪ್ರಪ್ರಥಮ ಬಾರಿಗೆ ಎಲ್ಲಿ ಆತ ವಾಸ್ತವ್ಯವನ್ನು ಮಾಡಿದ್ದ ನೋಡ್ಬಿಡೋಣ. ನಮ್ಮ ದೇಶದಲ್ಲಿ ಎರಡು ಪ್ರದೇಶಗಳ ಕಡೆಗೆ ವಿದ್ವಾಂಸರು ತಮ್ಮ ದೃಷ್ಟಿಕೋನವನ್ನು ನೆಟ್ಟಿದ್ದಾರೆ, ದೃಷ್ಟಿಕೋನವನ್ನು ಬೀರಿದ್ದಾರೆ. ಮೊದಲನೇದು ಈ ಹಿಮಾಲಯ ಪರ್ವತ ಪ್ರದೇಶ. ಹಿಮಾಲಯವನ್ನು ನಾವು ಮೂರು ಪ್ರಕಾರ ಮಾಡ್ಕೋತೀವಿ. ಗ್ರೇಟರ್ ಹಿಮಾಲಯ, ಇದು ಹಿಮಾದ್ರಿ ಉನ್ನತ ಹಿಮಾಲಯ. ಆ ನಂತರದಲ್ಲಿ ಎರಡನೆಯ ಭಾಗ, ಇದನ್ನು ಮಧ್ಯ ಹಿಮಾಲಯ, ಮಿಡಲ್ ಹಿಮಾಲಯ ಅಂತ ಕರಿತೀವಿ. ಅದರ ಹಿಮಾಲಯದ ಅತ್ಯಂತ ತಳಭಾಗ ಏನಿದೆ, ಈ ತಳಭಾಗವನ್ನು ಶಿವಾಲಿಕ್ ಅಂತ ಕರಿತೀವಿ. ಈ ಶಿವಾಲಿಕ್ ಭಾಗದ ಮೇಲೆ ವಿದ್ವಾಂಸರು ದೃಷ್ಟಿಯನ್ನು ಬೀರಿದ್ದಾರೆ ಹಾಗೂ ಅನೇಕರು ಹೇಳ್ತಾರೆ ಪ್ರಾಚೀನ ಮಾನವ ಭಾರತದಲ್ಲಿ ಮೊದಲು ಇದ್ದದ್ದು ಶಿವಾಲಿಕ್ನಲ್ಲಿ. ಶಿವಾಲಿಕ್ ಹಿಮಾಲಯದಲ್ಲಿಯೇ ಮನುಷ್ಯ ಪ್ರಾಚೀನ ಕಾಲದಲ್ಲಿ ಇದ್ದ. ಇದು ಕೆಲವರ ಅಭಿಪ್ರಾಯ, ಎಲ್ಲರ ಅಭಿಪ್ರಾಯ ಅಲ್ಲ. ಇನ್ನು ಕೆಲವರು ಹೇಳ್ತಾರೆ ಈ ಭಾಗ ಏನಿದೆ, ದಕ್ಕನ್ ಪ್ರಸ್ಥ ಭೂಮಿಯ ದಟ್ಟ ಅರಣ್ಯಗಳಿಂದ ಕೂಡಿದ ಈ ಭಾಗ, ಕರ್ನಾಟಕವನ್ನು ಒಳಗೊಂಡಂತಹ ಭಾಗ, ಇದನ್ನು ದಂಡಕಾರಣ್ಯ ಅಂತ ಕರೀತಾರೆ. ರಾಮಾಯಣದಲ್ಲಿ ಕೂಡ ದಂಡಕಾರಣ್ಯದ ಉಲ್ಲೇಖ ಬರುತ್ತೆ. ಈ ದಂಡಕಾರಣ್ಯದಲ್ಲಿ ಪ್ರಾಚೀನ ಮಾನವ ಭಾರತದಲ್ಲಿ ಪ್ರಪ್ರಥಮ ಬಾರಿಗೆ ನೆಲೆಸಿದ್ದ, ಇದು ಎರಡನೇ ಅಭಿಪ್ರಾಯ. ಕೆಲವರು ಹೇಳ್ತಾರೆ ಶಿವಾಲಿಕ್ಕಲ್ಲಿದ್ದ. ಇನ್ನು ಕೆಲವರು ಹೇಳ್ತಾರೆ ಕರ್ನಾಟಕವನ್ನು ಒಳಗೊಂಡಂತಹ ದಂಡಕಾರಣ್ಯದಲ್ಲಿ ಪ್ರಾಚೀನ ಮನುಷ್ಯ ಇದ್ದ. ನಾವೀಗ ಎರಡು ಸ್ಥಳಗಳ ನಡುವೆ ಗೊಂದಲದಲ್ಲಿ ಸಿಕ್ಕಾಕೊಂಡಿದ್ದೀವಿ. ಹಾಗಾದರೆ ಶಿವಾಲಿಕ್ಕ ದಂಡಕಾರಣ್ಯನ, ಇವರಿಬ್ಬರಲ್ಲಿ ಯಾರು ಫಸ್ಟು, ಈ ಎರಡು ಪ್ಲೇಸ್ನಲ್ಲಿ ಎಲ್ಲಿ ಫಸ್ಟ್ ಮನುಷ್ಯ ತನ್ನ ವಾಸ್ತವ್ಯವನ್ನು ಮಾಡಿದ್ದ, ಇದರ ಬಹುಶಃ ಬಹಳ ಸಂದಿಗ್ಧವಾದಂತಹ ಪ್ರಶ್ನೆ. ದಂಡಕಾರಣ್ಯ ಮತ್ತು ಶಿವಾಲಿಕ್ಗಳ ನಡುವೆ ಪ್ರಥಮ ಸ್ಥಾನಕ್ಕಾಗಿ ಪೈಪೋಟಿ.
ಆದರೆ ಇದನ್ನು ನಿರ್ಧಾರ ಮಾಡೋದಷ್ಟು ಸುಲಭ ಅಲ್ಲ. ಯಾಕೆಂದರೆ ನಮ್ಮ ದೇಶದಲ್ಲಿ ಒಂದೇ ರೀತಿಯ ಜನ ಕಂಡುಬರಲ್ಲ. ನಮ್ಮ ದೇಶದಲ್ಲಿ ನಾವು ನೋಡಿದ್ದೀವಿ ವಿಭಿನ್ನ ಜನಾಂಗಗಳಿದ್ದಾವೆ, ರೇಷಿಯಲ್ ಡಿಫ್ರೆನ್ಸಸ್ಗಳಿದ್ದಾವೆ ಅಂತ ನೋಡಿದ್ವಿ ಅಲ್ವಾ? ನೆನಪು ಮಾಡಿಕೊಳ್ಳಿ, ವಿವಿಧತೆಯಲ್ಲಿ ಏಕತೆಯ ಅಂಶ ನೋಡುವಾಗ. ಹಾಗಾದರೆ ನಮ್ಮ ದೇಶದಲ್ಲಿ ದ್ರಾವಿಡರಿದ್ದಾರೆ, ದ್ರಾವಿಡರ ಜೊತೆಯಲ್ಲಿ ನಿಗ್ರೋಗಳಿದ್ದಾರೆ, ಆಲ್ಫೈನ್ಸ್ಗಳಿದ್ದಾರೆ, ಜೊತೆಯಲ್ಲಿ ಮಂಗೋಲೈಟ್ಸ್ಗಳಿದ್ದಾರೆ. ಹೀಗೆ ಹಲವು ಜನಾಂಗಗಳು ನಮ್ಮ ದೇಶದಲ್ಲಿ ಇರೋದರಿಂದ ಒಂದು ಮಿಶ್ರ ಸಂಸ್ಕೃತಿ, ಒಂದು ಮಿಶ್ರ ಜನಾಂಗ ಅಭಿವೃದ್ಧಿಯಾಗಿದೆ. ಹಾಗಾಗಿ ಇಂತಲ್ಲಿಯೇ ಮನುಷ್ಯ ಇದ್ದ ಅಂತ ಹೇಳೋದು ಅಷ್ಟು ಸುಲಭದ ಪ್ರಶ್ನೆ ಇಲ್ಲ. ಆದರೆ ಬಹುತೇಕ ಜನ ಒಪ್ಪಿಕೊಂಡಂತಹ ಒಂದು ಸತ್ಯ ಇದೆ, ಅದೇನಂತ ಕೇಳಿದರೆ ದಕ್ಷಿಣ ಭಾರತ ಇದೇ ಮನುಷ್ಯನ ಪ್ರಪ್ರಥಮ ವಾಸಸ್ಥಳವಾಗಿತ್ತು ಭಾರತದಲ್ಲಿ ಅನ್ನೋದನ್ನು ಶಿಲಾಯುಗದ ಮಾನವನ ಪ್ರಥಮ ವಾಸಸ್ಥಳ ದಕ್ಷಿಣ ಭಾರತ ಅಂತ ಹಲವರು ಒಪ್ಪಿಕೊಂಡಿದ್ದಾರೆ, ಅದೇ ಸತ್ಯ ಅಂತ ಹೇಳ್ತಾರೆ. ಅಲ್ಲಿಗೆ ಶಿವಾಲಿಕ್ನಿಗಿಂತ ಹೆಚ್ಚಾಗಿ ಬಹುತೇಕರು ಒಪ್ಪಿಕೊಳ್ಳುವಂತಹ ವಿಚಾರ, ದಕ್ಷಿಣ ಭಾರತದಲ್ಲಿ ಪ್ರಾಚೀನ ಕಾಲದ ಶಿಲಾಯುಗದ ಮಾನವ ವಾಸ್ತವ್ಯವನ್ನು ಮಾಡಿದ್ದ. ಸುಮಾರು 150,000 ವರ್ಷಗಳ ಹಿಂದೆ ಈ ಭೂಮಿಯಲ್ಲಿ, ಭರತ ಭೂಮಿಯಲ್ಲಿ ಪ್ರಾಚೀನ ಮಾನವ ನಡೆದಾಡಿದ್ದ ಅನ್ನೋ ನಿರ್ಧಾರಕ್ಕೆ ಬರ್ತೀವಿ. ಇವಿಷ್ಟು ಈ ಶಿಲಾಯುಗ ಪಾಠದ ಆರಂಭದ ವಿಷಯಗಳು. ಹೆಸರೇ ಹೇಳುತ್ತೆ, ಶಿಲೆ, ಶಿಲಾಯುಗ. ಈ ಶಿಲಾಯುಗದಲ್ಲಿ ನಮಗೆ ಪುರಾತತ್ವ ಆಧಾರಗಳು, ವಿಶೇಷವಾಗಿ ಆತ ಉಪಯೋಗಿಸಿದಂತಹ ನಿರ್ಮಿಸಿದಂತಹ ಆಯುಧಗಳೇ ಆಧಾರವಾಗಿರೋದ್ರಿಂದ ನಾವು ಇತಿಹಾಸ ಪೂರ್ವಕಾಲವನ್ನು ಅವನು ಬಳಸಿದ ಶಿಲೆಗಳು ಲೋಹಗಳ ಆಧಾರದ ಮೇಲಿಂದ ನಾವು ಈ ಇತಿಹಾಸ ಪೂರ್ವಕಾಲವನ್ನು 6 ಭಾಗಗಳಾಗಿ ವಿಂಗಡಿಸ್ಕೋತೀವಿ. ಯಾವ್ಯಾವುದು ಆ 6 ಭಾಗಗಳು, ಇತಿಹಾಸ ಪೂರ್ವಕಾಲದ ಭಾಗಗಳು, ಅದನ್ನು ಒಂದೊಂದಾಗಿ ನಾವೇನು ಮಾಡ್ತೀವಿ, ಅಧ್ಯಯನ ಮಾಡ್ತಾ ಬರ್ತೀವಿ. ಸರಿಯಾಗಿ ಒಂದ್ಸಲ ಗಮನಿಸಿಕೊಂಡು ಗಮನ ಇಟ್ಟು ಕೇಳಿ. ಮೊದಲನೆಯ ಭಾಗಕ್ಕೆ ಬರೋಣ. ಇದನ್ನು ಹಳೆಯ ಶಿಲಾಯುಗ, ಪ್ಯಾಲಿಯೋಲಿಥಿಕ್ ಏಜ್ ಅಂತ ಕರಿತೀವಿ. ಇದು ಇತಿಹಾಸ ಪೂರ್ವಕಾಲದ ಅತ್ಯಂತ ಪ್ರಾರಂಭಿಕ ಕಾಲ. ಹಳೆಯ ಶಿಲಾಯುಗ, ಓಲ್ಡ್ ಸ್ಟೋನ್ ಏಜ್ ಅಂತಲೂ ಕರಿತೀವಿ, ಪ್ಯಾಲಿಯೋಲಿಥಿಕ್ ಏಜ್. ಎರಡನೇದು ಹಳೆಯ ಶಿಲಾಯುಗದ ನಂತರದ ಕಾಲ, ಇದನ್ನು ಮಧ್ಯ ಶಿಲಾಯುಗ, ಮೆಸೋಲಿಥಿಕ್ ಏಜ್ ಅಂತ ಕರಿತೀವಿ. ಮೆಸೋಲಿಥಿಕ್ ಏಜ್ನ ನಂತರ ನವಶಿಲಾಯುಗ ಅಥವಾ ನಿಯೋಲಿಥಿಕ್ ಏಜ್. ಆ ನಂತರದಲ್ಲಿ ಇವಿಷ್ಟು ಶಿಲೆಯನ್ನು ಬಳಸಿದ ಕಾಲ, ಹಳೆಯ ಶಿಲಾಯುಗ, ಮಧ್ಯ ಶಿಲಾಯುಗ, ನವಶಿಲಾಯುಗಗಳು ಶಿಲೆಗಳ ಆಯುಧಗಳಿಗೆ ಹೆಸರಾಗಿದ್ದ ಕಾಲ. ಆ ನಂತರ ಮನುಷ್ಯ ಲೋಹದ ಬಳಕೆಯನ್ನು ಕಲಿತುಕೊಂಡ, ಅದನ್ನು ಆಯುಧಗಳನ್ನಾಗಿ ಬಳಸಿದ. ಹಾಗಾಗಿ ನಂತರದ ಕಾಲವನ್ನು ನಾವು ಆಯುಧಗಳನ್ನು ಲೋಹಗಳಿಂದ ತಯಾರಿಸಿದ ಕಾಲ, ನಾವು ಶಿಲಾಯುಗದಿಂದ ಲೋಹಯುಗಕ್ಕೆ ಬರ್ತೀವಿ. ಅದರಲ್ಲಿ ಮೊದಲನೇದು ತಾಮ್ರ ಯುಗ ಅಥವಾ ಕೊಪ್ಪರ್ ಏಜ್, ತಾಮ್ರದ ನಂತರ ಕಂಚಿನ ಯುಗ ಅಥವಾ ಬ್ರೋನ್ಸ್ ಏಜ್, ಹಾಗೂ ಕೊನೆಯಲ್ಲಿ ಕಬ್ಬಿಣದ ಯುಗ, ಐರನ್ ಏಜ್. ಹೀಗೆ ಇತಿಹಾಸ ಪೂರ್ವಕಾಲವನ್ನು ನಾವು 6 ಭಾಗಗಳಾಗಿ ವಿಂಗಡಿಸಿಕೊಂಡಿದ್ದೀವಿ. ಅವನು ಬಳಸಿದಂತಹ ಶಿಲೆಗಳು ಆಯುಧಗಳನ್ನು ಆಧರಿಸಿ. ಒಂದ್ಸಲ ನೋಡ್ಬಿಡೋಣ, ನೀವು ಕೂಡ ನಿಮ್ಮ ಮನಸ್ಸಲ್ಲಿ ಹೇಳ್ಕೊಳ್ಳಿ, ಹಾಗೂ ನೋಡದೆ ಹೇಳುವ ಪ್ರಯತ್ನ ಮಾಡ್ತೀರ, ಖಂಡಿತ ನಿಮ್ಮ ಹತ್ರ ಆಗತ್ತೆ. ಹಳೆಯ ಶಿಲಾಯುಗ, ಪ್ಯಾಲಿಯೋಲಿಥಿಕ್ ಏಜ್, ಮಧ್ಯ ಶಿಲಾಯುಗ, ಮೆಸೋಲಿಥಿಕ್ ಏಜ್, ನವಶಿಲಾಯುಗ, ನಿಯೋಲಿಥಿಕ್ ಏಜ್, ತಾಮ್ರ ಯುಗ, ಕೊಪ್ಪರ್ ಏಜ್, ಕಂಚಿನ ಯುಗ, ಬ್ರೋನ್ಸ್ ಏಜ್, ಹಾಗೂ ಕಬ್ಬಿಣದ ಯುಗ, ಐರನ್ ಏಜ್. ಹೀಗೆ ಹಲವು ಪ್ರಕಾರಗಳನ್ನು ನಾವು ನೋಡ್ತೀವಿ ಇತಿಹಾಸ ಪೂರ್ವಕಾಲದಲ್ಲಿ. ಇವುಗಳಲ್ಲಿ ಒಂದೊಂದು ಯುಗವನ್ನು ನಾವು ಸಂಕ್ಷಿಪ್ತವಾಗಿ ಈ ಪಾಠದಲ್ಲಿ ಅಭ್ಯಾಸ ಮಾಡ್ತೀವಿ. ಹಾಗಾಗಿ ನಾವೀಗ ಮೊದಲನೆಯ ಭಾಗಕ್ಕೆ ಬರೋಣ. ಮೊದಲನೆಯ ಭಾಗ ಏನು ಹೇಳಿ, ಹಳೆಯ ಶಿಲಾಯುಗ ಅಥವಾ ಪ್ಯಾಲಿಯೋಲಿಥಿಕ್ ಏಜ್. ಹಳೆಯ ಶಿಲಾಯುಗದಲ್ಲಿ
ಮನುಷ್ಯ ಹೇಗಿದ್ದ ಅನ್ನೋದನ್ನು ಕಲ್ಪಿಸುವಂತಹ ಒಂದು ಚಿತ್ರವನ್ನು ನಾವಿಲ್ಲಿ ಗಮನಿಸ್ತೀವಿ. ಹಳೆ ಶಿಲಾಯುಗದ ಪ್ಯಾಲಿಯೋಲಿಥಿಕ್ ಏಜ್ನ ವ್ಯುತ್ಪತ್ತಿ ಹೇಗಾಯಿತು, ಆ ಹೆಸರು ಹೇಗೆ ಬಂತು ಅನ್ನೋದನ್ನು ಕೂಡ ಆರಂಭದಲ್ಲಿ ನೋಡ್ತೀವಿ. ಕಾಲ ಎಲ್ಲಿಂದ ಎಲ್ಲಿಯವರೆಗೆ ಈ ಯುಗ ಇತ್ತು, ಈ ಯುಗದ ಮನುಷ್ಯನಿಗೆ ಏನು ಗೊತ್ತಿತ್ತು ಏನು ಗೊತ್ತಿರಲಿಲ್ಲ, ಯಾವ ಜನಾಂಗಕ್ಕೆ ಸೇರಿದ್ದ ಅವನು, ಎಲ್ಲೆಲ್ಲಿ ನೆಲೆಸಿದ್ದ, ಈ ಮಾಹಿತಿಯನ್ನು ನಾವು ಈ ಪ್ಯಾಲಿಯೋಲಿಥಿಕ್ ಏಜ್ ಬಗ್ಗೆ ಪಡ್ಕೋತೀವಿ. ಸೊ ಹಳೆಯ ಶಿಲಾಯುಗ ಪ್ಯಾಲಿಯೋಲಿಥಿಕ್ ಏಜ್ ಆರ್ ಓಲ್ಡ್ ಸ್ಟೋನ್ ಏಜ್. ಈ ಹಳೆಯ ಶಿಲಾಯುಗಕ್ಕೆ ಸಂಬಂಧಪಟ್ಟ ಹಾಗೆ ಈ ಪ್ಯಾಲಿಯೋಲಿಥಿಕ್ ಎನ್ನುವ ಶಬ್ದ ಹೇಗೆ ಬಂತು ಅನ್ನೋದನ್ನು ಪ್ರಾರಂಭದಲ್ಲಿ ನಾವು ನೋಡೋಣ. ಈ ಪ್ಯಾಲಿಯೋಲಿಥಿಕ್ ಏಜನ್ನು ನಾವು ಎರಡು ಭಾಗವಾಗಿ ವಿಂಗಡಿಸ್ಕೊಳ್ತೀವಿ. ಎರಡು ಗ್ರೀಕ್ ಶಬ್ದಗಳಿಂದ ಪ್ಯಾಲಿಯೋಲಿಥಿಕ್ ಎನ್ನುವ ಶಬ್ದ ಬಂದಿದೆ. ಎರಡು ಗ್ರೀಕ್ ಶಬ್ದಗಳು ಯಾವ್ಯಾವುದದು ಗ್ರೀಕ್ ಶಬ್ದಗಳು? ಮೊದಲನೇದು ಪ್ಯಾಲಿಯೋ. ಮೊದಲನೇದು ಪ್ಯಾಲಿಯೋ ಎಂಬ ಶಬ್ದ. ಪ್ಯಾಲಿಯೋ ಮತ್ತು ಲಿಥಿಕ್, ಇದು ಎರಡನೇ ಶಬ್ದ. ಗಮನಿಸಿ, ಪ್ಯಾಲಿಯೋ ಇದು ಗ್ರೀಕ್ ಶಬ್ದ, ಲಿಥಿಕ್ ಇದು ಕೂಡ ಗ್ರೀಕ್ ಶಬ್ದ. ಇವೆರಡು ಗ್ರೀಕ್ ಶಬ್ದಗಳು. ಪ್ಯಾಲಿಯೋ ಮತ್ತು ಲಿಥಿಕ್ ಎಂಬಂತಹ ಎರಡು ಗ್ರೀಕ್ ಶಬ್ದಗಳಿಂದ ಪ್ಯಾಲಿಯೋಲಿಥಿಕ್ ಏಜ್ ಎನ್ನುವ ಹೆಸರು ಬಂದಿದೆ. ಹಾಗಾದರೆ ಪ್ಯಾಲಿಯೋಲಿಥಿಕ್ ಎಂದರೇನು? ಆಲ್ರೆಡಿ ನಮಗೆ ಗೊತ್ತಿದೆ ಹಳೆಯ ಶಿಲಾಯುಗ ಅಂತ. ಆದರೂ ಪ್ಯಾಲಿಯೋಕ್ಕೊಂದು ಅರ್ಥ ಇದೆ, ಲಿಥಿಕ್ಗೆ ಇನ್ನೊಂದು ಅರ್ಥ ಇದೆ. ಪ್ಯಾಲಿಯೋ ಎಂದರೇನು? ಪ್ಯಾಲಿಯೋ ಎಂದರೆ ಹಳೆ ಅಥವಾ ಓಲ್ಡ್ ಅಂತ ಅರ್ಥ. ಅಲ್ಲಿಗೆ ಪ್ಯಾಲಿಯೋದ ಅರ್ಥ ಹಳೆ, ಪ್ಯಾಲಿಯೋದ ಅರ್ಥ ಹಳೆ, ಲಿಥಿಕ್ನ ಅರ್ಥ ನಿಮ್ಗೆ ಗೊತ್ತೇ ಇರುತ್ತೆ. ಲಿಥಿಕ್ ಅಂದರೆ ಶಿಲೆ. ಅಲ್ಲಿಗೆ ಹಳೆಯ ಶಿಲೆ, ಹಳೆಯ ಶಿಲೆ ಅಂತ ನಾವು ಹೇಳುವಾಗಿಲ್ಲ, ಹಳೆಯ ಶಿಲಾಯುಗ. ಪ್ಯಾಲಿಯೋಲಿಥಿಕ್ ಎಂದರೇನು? ಪ್ಯಾಲಿಯೋ ಎಂದರೆ ಹಳೆ, ಲಿಥಿಕ್ ಎಂದರೆ ಶಿಲೆ, ಪ್ಯಾಲಿಯೋಲಿಥಿಕ್ ಎಂದರೆ ಹಳೆಯ ಶಿಲಾಯುಗ. ಎರಡಂಕಕ್ಕೊಂದು ಪ್ರಶ್ನೆ ಇದೆ, ಬಹಳ ಸುಲಭದ ಪ್ರಶ್ನೆ. ಖಂಡಿತ ನೀವು ಈ ಪ್ರಶ್ನೆಯನ್ನು ಕಣ್ಣು ಮುಚ್ಚಿ ಒಡೆಯುವುದರೊಳಗೆ ಉತ್ತರಿಸ್ತೀರಿ. ಪ್ಯಾಲಿಯೋಲಿಥಿಕ್ ದ ಅರ್ಥವೇನು ಅಂತ. ಪ್ಯಾಲಿಯೋ ಎಂದರೇನು? ಹಳೆ. ಲಿಥಿಕ್ ಎಂದರೇನು? ಶಿಲೆ. ಎರಡೂ ಕೂಡ ಗ್ರೀಕ್ ಶಬ್ದಗಳು. ಪ್ಯಾಲಿಯೋಲಿಥಿಕ್ ಅಂತಂದರೆ ಹಳೆಯ ಶಿಲಾಯುಗ. ಅಲ್ಲಿಗೆ ಒಂದು ಮುಖ್ಯ ವಿಚಾರ ತಿಳ್ಕೊಂಡ್ವಿ, ಹೆಸರು ಹೇಗೆ ಬಂತು. ಕಾಲವನ್ನು ತಿಳ್ಕೊಳ್ಳೋಣ. ನಾವು ಪ್ರಥಮ ಪಿ ಯು ಸಿಯಲ್ಲಿ ಎರಡು ಪರಿಕಲ್ಪನೆಗಳನ್ನು ತಿಳ್ಕೊಂಡಿದ್ವಿ. ಸಾಮಾನ್ಯ ಶಕ ಪೂರ್ವ, ಸಾಮಾನ್ಯ ಶಕ. ಸಾಮಾನ್ಯ ಶಕ ಪೂರ್ವ ಈ ಕಾಲದಲ್ಲಿ ಪ್ಯಾಲಿಯೋಲಿಥಿಕ್ ಏಜ್ ಬರುತ್ತೆ. ಸಾಮಾನ್ಯವಾಗಿ ಕ್ರಿಸ್ತ ಅಥವಾ ಶಕಯುಗ ಏನಿದೆ, ಆ ಶಕಯುಗದ ನಂತರದ ಕಾಲವನ್ನು ನಾವು ಸಾಮಾನ್ಯ ಶಕ ಅಂತ ಕರಿತೀವಿ. ಇದು ಸಾಮಾನ್ಯ ಶಕ ಪೂರ್ವ. ಈ ಸಾಮಾನ್ಯ ಶಕ ಪೂರ್ವದಲ್ಲಿ ಕಾಲ ಇದೆ, ಹಳೆ ಶಿಲಾಯುಗ ಕಂಡುಬರೋದು. ಸಾಮಾನ್ಯ ಶಕ ಪೂರ್ವ 40,000 to 10,000 ಕಾಲಾವಧಿಯಲ್ಲಿ ಹಳೆ ಶಿಲಾಯುಗ ಅಸ್ತಿತ್ವ ಇತ್ತು. ಆತ ಬಳಸಿದಂತಹ ಶಿಲಾಯುಧಗಳನ್ನು ಆಧರಿಸಿ ನಾವು 40,000 to 10,000 ಕಾಲದಲ್ಲಿ ಹಳೆ ಶಿಲಾಯುಗದ ಕಾಲವನ್ನು ನಿರ್ಣಯ ಮಾಡಿದ್ದೀವಿ. ಆ ನಂತರ ಅವನಿಗೆ ಒಂದಿಷ್ಟು ಹೊಸ ಪರಿಕಲ್ಪನೆಗಳು ಗೊತ್ತಾದವು, ಹಾಗೂ ಅವನ ಆಯುಧಗಳು, ಒರಟು ಆಗಿದ್ದ ಆಯುಧಗಳು ಸೂಕ್ಷ್ಮವಾಗುವುದಕ್ಕೆ, ನಯವಾಗುವುದಕ್ಕೆ ಶುರುವಾಯಿತು, ಹಾಗೂ ಬೃಹತ್ ಗಾತ್ರದ ಆಯುಧಗಳು ಸಣ್ಣ ಪ್ರಮಾಣಕ್ಕೆ ಇಳಿಯೋದಕ್ಕೆ ಶುರುವಾದವು. ಈ ಬದಲಾವಣೆಯನ್ನು ಇಟ್ಟುಕೊಂಡು ನಾವು 40,000 to 10,000 ಕಾಲಾವಧಿಯಲ್ಲಿ ಹಳೆಯ ಶಿಲಾಯುಗದ ಮಾನವ ಇದ್ದ ಅಂತ ನೋಡ್ತೀವಿ. ಕಾಲದ ಬಗ್ಗೆ ಗೊತ್ತಾಯಿತು. ಇನ್ನೂ ಒಂದು ಪ್ರಮುಖ ವಿಚಾರ ಈ ಪಾಠದಲ್ಲಿದೆ, ಈ ಭಾಗದಲ್ಲಿದೆ. ಈ ಶಿಲಾಯುಗದ ಮಾನವ, ಹಳೆಯ ಶಿಲಾಯುಗದ ಮಾನವ ಅತ್ಯಂತ ಮುಖ್ಯವಾಗಿ ಒಂದು ಶಿಲೆಯನ್ನು ಬಳಸ್ತಾ ಇದ್ದ. ಆ ಶಿಲೆ ವಿಶೇಷವಾಗಿ ಗಮನಿಸಿ ಇಲ್ಲಿ, ಕೈ ಕೊಡಲಿಯ ರೀತಿಯ ಆಯುಧ, ಹ್ಯಾಂಡ್ ಎಕ್ಸ್ ಅಂತ ಕರಿತೀವಿ ಅದನ್ನು. ಸಾಮಾನ್ಯವಾಗಿ ಕೈಯಲ್ಲಿ ಈ ಭಾಗವನ್ನು ಆತ ಹಿಡ್ಕೊಳ್ತಾ ಇದ್ದ,
ಹಾಗೂ ಈ ಚೂಪಾದಂತಹ ತುದಿ ಏನಿದೆ, ಇದರಿಂದ ಆತ ಗಡ್ಡೆ ಗಣಸುಗಳನ್ನು ಕೀಳುವುದಕ್ಕೆ, ಹಾಗೆಯೇ ಪ್ರಾಣಿಗಳನ್ನು ಬೇಟೆಯಾಡುವುದಕ್ಕೆ ಆತ ಬಳಸ್ತಾ ಇದ್ದ. ಸಾಮಾನ್ಯವಾಗಿ ಆತ ವಿಶೇಷವಾಗಿ ಬಳಸ್ತಾ ಇದ್ದಂತಹ ಒಂದು ಕಲ್ಲಿದೆ, ಆ ಕಲ್ಲನ್ನು ಕ್ವಾರ್ಟ್ಸೈಟ್ ಕಲ್ಲು ಅಂತ ಕರೀತಾರೆ. ಪ್ರಶ್ನೆ, ತುಂಬ ಪ್ರಮುಖ ಪ್ರಶ್ನೆ ಈ ಪಾಠದಲ್ಲಿ. ಹಳೆಯ ಶಿಲಾಯುಗದ ಮಾನವ ಬಳಸುತ್ತಿದ್ದಂತಹ ಕಲ್ಲಿನ ಪ್ರಕಾರ ಯಾವುದು ಅಂತ ಕೇಳ್ತಾರೆ. ಬಹುಶಃ ಕಲ್ಲಿನ ಪ್ರಕಾರ ನಿಮಗೆ ಗೊತ್ತಾಗಿದೆ ಅಂತ ಭಾವಿಸ್ತೀನಿ. ಕಲ್ಲಿನ ಪ್ರಕಾರ ಏನು ಹೇಳಿ? ಕ್ವಾರ್ಟ್ಸೈಟ್. ಕ್ವಾರ್ಟ್ಸೈಟ್ ಎನ್ನುವ ಕಲ್ಲನ್ನು ಆತ ಬಳಸ್ತಾ ಇದ್ದ. ಆ ಕ್ವಾರ್ಟ್ಸೈಟ್ ಎನ್ನುವ ಕಲ್ಲಿನಿಂದ ಆತ ಒರಟಾದಂತಹ ಆಯುಧಗಳನ್ನು ತಯಾರಿಸ್ತಾ ಇದ್ದ. ಅವುಗಳಿಗೆ ಈ ರೀತಿಯ ಹಿಡಿಕೆಗಳನ್ನು, ಸಾಮಾನ್ಯವಾಗಿ ಮರ ಅಥವಾ ಎಲುಬು, ಅವುಗಳಿಂದ ಆತ ಹಿಡಿಕೆಗಳನ್ನು ಕೂಡ ಮಾಡ್ತಾ ಇದ್ದ. ನೋಡಿ, ಇದು ಕ್ವಾರ್ಟ್ಸೈಟ್ ಕಲ್ಲು. ಬೆಣಚು ಶಿಲೆ ಅಂತ ನಾವು ಕರಿತೀವಿ ಸಾಮಾನ್ಯವಾಗಿ, ಬೆಣಚು ಶಿಲೆ. ಈ ಬೆಣಚು ಶಿಲೆಯನ್ನು ವಿಶೇಷವಾಗಿ ಆತ ಬಳಸ್ತಾ ಇದ್ದ ಆಯುಧಗಳ ತಯಾರಿಕೆಗೆ. ಹಾಗಾಗಿ ಈ ಕ್ವಾರ್ಟ್ಸೈಟ್ ಕಲ್ಲನ್ನು ಬಳಸ್ತಾ ಇದ್ದ. ಈ ಕಲ್ಲನ್ನು ವಿಶೇಷವಾಗಿ ಬಳಸ್ತಾ ಇದ್ದರಿಂದ ಹಳೆಯ ಶಿಲಾಯುಗದ ಮಾನವನಿಗೆ ಕ್ವಾರ್ಟ್ಸೈಟ್ ಮೆನ್ ಅಂತ ಕರೀತಿದ್ರು. ರಿಪೀಟ್ ಮಾಡ್ತೀನಿ, ಕ್ವಾರ್ಟ್ಸೈಟ್ ಮೆನ್. ಕ್ವಾರ್ಟ್ಸೈಟ್ ಕಲ್ಲು, ಕ್ವಾರ್ಟ್ಸೈಟ್ ಕಲ್ಲನ್ನು ಹೇರಳವಾಗಿ ಬಳಸ್ತಾ ಇದ್ದ. ಕ್ವಾರ್ಟ್ಸೈಟ್ ಮೆನ್ ಅಂತ ಆ ಮನುಷ್ಯನನ್ನು ಕರಿತಾ ಇದ್ವಿ, ಹಳೆಯ ಶಿಲಾಯುಗದ ಮಾನವನನ್ನು. ಈ ಮನುಷ್ಯನಿಗೆ ಏನು ಗೊತ್ತಿತ್ತು, ಏನು ಗೊತ್ತಿರಲಿಲ್ಲ? ಅವನಿಗೆ ಬೆಂಕಿಯ ಉಪಯೋಗ ಗೊತ್ತಿರಬಹುದಾ? ಮನೆ ಕಟ್ಕೊಂಡಿರ್ಬೋದಾ? ಕೃಷಿ ಗೊತ್ತಿರ್ಬೋದಾ? ಮಡಿಕೆಯನ್ನು ಮಾಡಲಿಕ್ಕೆ ಗೊತ್ತಿರ್ಬೋದಾ? ನೋ, ಯಾವುದೂ ಗೊತ್ತಿಲ್ಲ. ಇವನಿಗೆ ಬೆಂಕಿಯ ಉಪಯೋಗ ಗೊತ್ತಿಲ್ಲ, ಮಡಿಕೆಯನ್ನು ತಯಾರು ಮಾಡುವಂತಹ ಕಲೆ ಗೊತ್ತಿಲ್ಲ, ಕೃಷಿ ಗೊತ್ತಿಲ್ಲ. ಗುಹೆಗಳಲ್ಲಿ ವಾಸ್ತವ್ಯವನ್ನು ಮಾಡ್ತಾ ಇದ್ದಂತಹ ಮನುಷ್ಯ, ಈ ಮನುಷ್ಯನಿಗೆ ಬೆಂಕಿಯ ಪರಿಚಯ ಇಲ್ಲ, ಮಡಿಕೆಯ ಪರಿಚಯ ಇಲ್ಲ, ಕೃಷಿಯ ಪರಿಚಯ ಕೂಡ ಇಲ್ಲ. ಹಾಗಾದರೆ ಏನ್ ಮಾಡ್ತಿದ್ದಪ್ಪ ಇವನು? ಇವನಿಗೆ ಗೊತ್ತಿದ್ದದ್ದು ಒಂದೇ, ಹಂಟಿಂಗ್. ಗೊತ್ತಿದ್ದದ್ದು ಒಂದೇ, ಬೇಟೆಗಾರಿಕೆ. ಹೊಟ್ಟೆಯ ಹಸಿವನ್ನು ತೀರಿಸಿಕೊಳ್ಳುವುದಕ್ಕೆ ಅವನಿಗೆ ಗೊತ್ತಿದ್ದ ಉಪಾಯ ಬೇಟೆ. ನೋಡಿ, ಇಲ್ಲಿ ಹಳೇ ಶಿಲಾಯುಗದ ಮಾನವ ಬೇಟೆಯಾಡ್ತಾ ಇದ್ದಂತಹ ಒಂದು ದೃಶ್ಯವನ್ನು ಗಮನಿಸ್ತೀರಿ. ಕಾಡು ಹಂದಿಯಂತಹ ಒಂದು ಪ್ರಾಣಿಯನ್ನು ಆತ ಕೊಲ್ತಾ ಇದ್ದಾನೆ. ಮೂರು ಜನ ಇಲ್ಲಿ ಘಟಾನುಘಟಿಗಳು ತಮ್ಮ ಕೈಯಲ್ಲಿ ನೋಡಿ ಶಿಲೆಗಳನ್ನು ಬಳಸಿಕೊಂಡಿದ್ದಾರೆ. ಆ ಶಿಲೆಗಳಿಂದ ಈ ಪ್ರಾಣಿಯನ್ನು ಆಕ್ರಮಿಸಿಕೊಂಡಿದ್ದಾರೆ. ಇನ್ನೊಬ್ಬ ಆಕ್ರಮಣ ಮಾಡೋದಕ್ಕೆ ಸಿದ್ಧನಾಗ್ತಾ ಇದ್ದಾನೆ. ಗಮನಿಸಿ, ಹಳೆಯ ಶಿಲಾಯುಗದ ಮಾನವ ಬಳಸಿದಂತಹ ಕಲ್ಲುಗಳು ನೋಡಿ ತುಂಬ ಬೃಹತ್ ಆಕಾರದಲ್ಲಿದೆ. ಎತ್ಕೊಳ್ಳೋದಕ್ಕೆ ಇಲ್ಲಿ ಕಷ್ಟ ಆಗ್ತಾ ಇದೆ. ಎರಡೂ ಕೈಗಳನ್ನು ಉಪಯೋಗಿಸಿದ್ದಾನೆ. ನೋಡಿ, ಎರಡೂ ಕೈಗಳನ್ನು ಉಪಯೋಗಿಸಿ ಆತ ಬೇಟೆಯಾಡೋದಕ್ಕೆ ಬಳಸ್ತಾ ಇದ್ದಾನೆ. ಬರ್ತಾ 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 ಈ ಆಯುಧಗಳು ಸೂಕ್ಷ್ಮವಾಗ್ತಾ ಹೋಗುತ್ತೆ. ಇದೇ ಬದಲಾವಣೆ. ಅಲ್ಲಿಗೆ ಹಳೇ ಶಿಲಾಯುಗದ ಮಾನವನ ಮುಖ್ಯ ಉದ್ಯೋಗ ಏನಾಗಿತ್ತು ಅಂತಂದರೆ ಬೇಟೆಗಾರಿಕೆ. ಈ ಮನುಷ್ಯ ಇದನಲ್ಲ, ಇವನು ನಿಗ್ರೋ ಜನಾಂಗಕ್ಕೆ ಸೇರಿದವನು. ಸಣ್ಣ ಎತ್ತರ, ಎತ್ತರ ಸಣ್ಣ, ಒಂದು ರೀತಿ ಒರಟು ಚರ್ಮ ಹಾಗೂ ಕೂದಲುಗಳು, ಒಂದು ರೀತಿ ಒರಟಾದಂತಹ ಕೂದಲುಗಳು, ಚಪ್ಪಟೆಯಾದಂತಹ ಮೂಗು. ಮತ್ತೆ ನೋಡ್ತೀವಿ ಅದನ್ನು, ಇಲ್ಲಿ ಒಂದು ಸರಿದಂತಹ ಆಕೃತಿ ನಿಮಗೆ ಸಿಕ್ಕಿರೋದ್ರಿಂದ ಹೇಳ್ತಾ ಇದ್ದೀನಿ. ಬೇಟೆಗಾರಿಕೆ ಇವನ ಮುಖ್ಯ ಉದ್ಯೋಗವಾಗಿತ್ತು. ಹಳೇ ಶಿಲಾಯುಗದ ಮಾನವ ಪ್ರಮುಖವಾಗಿ ಒಂದು ಶಿಲೆಯನ್ನು ಬಳಸ್ತಾ ಇದ್ದ, ಕ್ವಾರ್ಟ್ಸೈಟ್. ಹಾಗಾಗಿ ಇವನನ್ನು ಕ್ವಾರ್ಟ್ಸೈಟ್ ಮೆನ್ ಅಂತ ಕರಿತಾ ಇದ್ರು. ಬೆಂಕಿ ಗೊತ್ತಿಲ್ಲ, ಮಡಿಕೆ ಗೊತ್ತಿಲ್ಲ, ಕೃಷಿ ಗೊತ್ತಿಲ್ಲ, ಬೇಟೆಗಾರಿಕೆ ಮಾತ್ರ ಅವನಿಗೆ ಗೊತ್ತಿರುವ ವಿಷಯವಾಗಿತ್ತು. ಈ ಮನುಷ್ಯ ನಿಗ್ರೋ ಜನಾಂಗಕ್ಕೆ ಸೇರಿದವನು. ಈ ನಿಗ್ರೋ ಜನಾಂಗಕ್ಕೆ ಸೇರಿದ ಈ ಮನುಷ್ಯನ ಲಕ್ಷಣಗಳನ್ನು ನಾವು ಗಮನಿಸಿದರೆ, ಸಣ್ಣ ಸಣ್ಣ ಎತ್ತರ, ಕಡಿಮೆ ಎತ್ತರ, ಹೆಚ್ಚು ಎತ್ತರವಾದಂತಹ ಮನುಷ್ಯ ಇವನು ಅಲ್ಲವೇ ಅಲ್ಲ, ಹಳೇ ಶಿಲಾಯುಗದ ಮನುಷ್ಯ. ಚರ್ಮ ಹೇಗಿದೆ ಅಂದರೆ ಒರಟಾದಂತಹ ಚರ್ಮ ಇದೆ. ಗುಂಗುರು ಗುಂಗುರು ಕೂದಲುಗಳಿದ್ದಾವೆ. ಮೂಗು ಚಪ್ಪಟೆಯಾಗಿದೆ. ಬೇರೆ ಬೇರೆ ರೀತಿಯ ಮೂಗುಗಳನ್ನು ನಾವು ಗಮನಿಸ್ತೀವಿ. ಉದ್ದ ಮೂಗು, ಸಂಪಿಗೆ ರೀತಿಯ ಮೂಗು, ಈ ಒಂದು ಚಪ್ಪಟೆ ಮೂಗು, ಗಿಳಿ ಮೂಗು ಹೇಗೆಲ್ಲ ಇದಾವಲ್ಲ, ಈ ಒಂದು ದಪ್ಪನೆಯ ಚಪ್ಪಟೆಯಾದಂತಹ ಮೂಗಾಗಿತ್ತು ಅಂತ ನೋಡ್ತೀವಿ. ಸರಿ, ಅಷ್ಟರ ಮಟ್ಟಿಗೆ ನಾವು ಈ ಹಳೇ ಶಿಲಾಯುಗದ ಮನುಷ್ಯ ನಿಗ್ರೋ ಜನಾಂಗಕ್ಕೆ ಸೇರಿದವನು, ಕಡಿಮೆ ಎತ್ತರ, ಒರಟು ಚರ್ಮ, ಚಪ್ಪಟೆ ಮೂಗು, ಗುಂಗುರು ಕೂದಲು, ಕಪ್ಪು ಬಣ್ಣ, ಈ ತರಹದ ಲಕ್ಷಣಗಳನ್ನು ಹೊಂದಿದ್ದವನು
ಹಳೆ ಶಿಲಾಯುಗದ ಮನುಷ್ಯ. ಹಳೆ ಶಿಲಾಯುಗದ ಮನುಷ್ಯರಲ್ಲಿ ಹೇಗೆ ತಮ್ಮ ಆಯುಧಗಳನ್ನು ತಯಾರು ಮಾಡಿಕೊಳ್ತಿದ್ರು ಅಂತ, ಆರಂಭದಲ್ಲಿ ಒಂದು ದೊಡ್ಡ ಕಲ್ಲನ್ನು ತಗೋತಾ ಇದ್ರು, ಎರಡನೇ ಭಾಗದಲ್ಲಿ ಆ ಕಲ್ಲನ್ನು ಏನು ಮಾಡ್ತಾ ಇದ್ರು ಹೇಳಿ ಅದಕ್ಕೊಂದು ಆಕಾರ ಕೊಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ರು, ಬೇರೆ ಇನ್ನೊಂದು ಕಲ್ಲಿನಿಂದ ಅದನ್ನು ಕೆತ್ತಿ ಅಥವಾ ಅದನ್ನು ಕುಟ್ಟಿ ಕುಟ್ಟಿ ಏನು ಮಾಡ್ತಾ ಇದ್ರು ಹೇಳಿ ಅದಕ್ಕೊಂದು ರೂಪವನ್ನು ಕೊಡ್ತಾ ಇದ್ರು. ಆ ನಂತರದಲ್ಲಿ ಅದಕ್ಕೆ ಸಾಮಾನ್ಯವಾಗಿ ಮರದ ಅಥವಾ ಎಲುಬಿನ ಅಥವಾ ಇನ್ಯಾವುದಾದ್ರೂ ಕಲ್ಲಿನ ಉದ್ದನೆಯ ಕಲ್ಲು ಕೂಡ ಆಗ್ಬೋದು, ಅದನ್ನು ಹಿಡಿಕೆಯನ್ನಾಗಿ ಹಾಕೋದಕ್ಕೆ ಪ್ರಯತ್ನ ಪಡ್ತಾ ಇದ್ರು, ಅದನ್ನು ಹಿಡಿಕೆಯನ್ನಾಗಿ ಬಳಸ್ತಾ ಇದ್ರು, ಆ ನಂತರದಲ್ಲಿ ಅದನ್ನು ಬಳಸ್ತಾ ಇದ್ರು ಅಂತ ನಾವು ನೋಡ್ತಾ ಇದ್ದೀವಿ. ಚೂಪನೆಯ ಒಂದು ಆಯುಧ, ಸಾಮಾನ್ಯವಾಗಿ ಇದನ್ನು ಕೈ ಕೊಡಲಿಗಳು ಅಥವಾ ಚಾಕುವಿನ ರೀತಿಯ ಆಯುಧಗಳು ಅಂತ ಹೇಳ್ತೀವಿ. ಈಗ ನಾವು ತುಂಬ ಪ್ರಮುಖವಾದ ಒಂದು ಭಾಗಕ್ಕೆ ಬರೋಣ, ಈ ಸರಣಿಯ ಮೊದಲನೆಯ ಭಾಗದ ಕೊನೆಯ ಅಂಶ. ಇಲ್ಲಿ ನಾವು ನೋಡ್ತೀವಿ ಪ್ರಾಚೀನ ಕಾಲದಲ್ಲಿ ಹಳೆಯ ಶಿಲಾಯುಗದ ಮನುಷ್ಯ ಭಾರತದಲ್ಲಿ ಎಲ್ಲೆಲ್ಲಿ ಇದ್ದ ಅನ್ನೋದನ್ನು ನೋಡ್ಲಿಕ್ಕೆ ಹೊರಟಿದ್ದೀವಿ. ಭಾರತದ ಹಿಮಾಲಯದ ಶಿವಾಲಿಕದಲ್ಲಿ ಇದ್ದ, ದಂಡಕಾರಣದಲ್ಲಿ ಇದ್ದ ಅಂತ ನಾವು ನೋಡ್ಬಿಟ್ಟಿದ್ದೀವಿ. ಆದರೂ ಹಳೇ ಶಿಲಾಯುಗದ ಮನುಷ್ಯ ಎಲ್ಲೆಲ್ಲಿದ್ದ ಅನ್ನೋದನ್ನು ಈಗ ಸ್ಪಷ್ಟವಾಗಿ ನೋಡ್ಕೊಂಡು ಬರೋಣ. ಗಮನ ಇರಲಿ, ಹಳೇ ಶಿಲಾಯುಗದ ಮನುಷ್ಯ ಇವತ್ತಿನ ಪಾಕಿಸ್ತಾನದ ಸೋಹನ್ ನದಿ ಕಣಿವೆ. ನಾವಿಲ್ಲಿ ಇದನ್ನು ಪಾಕಿಸ್ತಾನ ಅಂತ ಪರಿಗಣಿಸುವ ಹಾಗಿಲ್ಲ, ಯಾಕೆಂದರೆ ಆ ಕಾಲದಲ್ಲಿ ಅಖಂಡ ಭಾರತ ಇತ್ತು. ಸೋಹನ್ ನದಿ ಕಣಿವೆ, ಇವತ್ತಿನ ಪಾಕಿಸ್ತಾನದಲ್ಲಿರುವಂತಹ ಸೋಹನ್ ನದಿ ಕಣಿವೆ, ಇಲ್ಲಿ ಸಾಮಾನ್ಯ ಈ ಭಾಗದಲ್ಲಿ ಬರುವಂತಹ ಸೋಹನ್ ನದಿ ಕಣಿವೆ. ಎರಡನೇದು ನರ್ಮದಾ ನದಿ ಕಣಿವೆ. ನರ್ಮದಾ ನದಿ ಕಣಿವೆಯಲ್ಲಿ ಕೂಡ ಪ್ರಾಚೀನ ಕಾಲದ ಮನುಷ್ಯ ವಾಸ್ತವ್ಯವನ್ನು ಮಾಡಿಕೊಂಡಿದ್ದ. ಆ ನಂತರದಲ್ಲಿ ತುಂಗಭದ್ರಾ ನದಿ ಕಣಿವೆ. ನೋಡಿ, ನದಿ ಕಣಿವೆಗಳಲ್ಲಿ ಮನುಷ್ಯ ವಾಸ್ತವ್ಯವನ್ನು ಮಾಡಿದ್ದ, ಯಾಕೆಂದರೆ ನದಿ ಕಣಿವೆಗಳು ಅವನಿಗೆ ಬೇಕಾದಂತಹ ಅನೇಕ ಅವಕಾಶಗಳನ್ನು ಸವಲತ್ತುಗಳನ್ನು ಒದಗಿಸಿಕೊಡ್ತಾ ಇದ್ದವು. ಹಾಗಾಗಿಯೇ ಪ್ರಾಚೀನ ನಾಗರಿಕತೆಗಳು ನದಿ ಬಯಲಿನಲ್ಲಿ ಹುಟ್ಟಿಕೊಂಡು ಅಂತ ನಾವು ನೋಡಿದ್ದೀವಿ, ಸೋಹನ್ ನದಿ ಕಣಿವೆ. ಆನಂತರ ನರ್ಮದಾ ನದಿ ಕಣಿವೆ, ತುಂಗಭದ್ರಾ ನದಿ ಕಣಿವೆ, ಇದರ ಜೊತೆಯಲ್ಲಿ ಮಧ್ಯಪ್ರದೇಶದ ಭೂಪಾಲ್. ಮಧ್ಯಪ್ರದೇಶದ ಭೂಪಾಲ್ನಲ್ಲಿ ಆತ ತಾಣವನ್ನು ನಿರ್ಮಿಸಿಕೊಂಡಿದ್ದ. ತಿರುನೆಲ್ವೇಲಿ, ತಮಿಳುನಾಡಿನ ತಿರುನೆಲ್ವೇಲಿ. ಆನಂತರದಲ್ಲಿ ಕರ್ನೂಲ್, ಕರ್ನೂಲ್ನಲ್ಲಿ ಕೂಡ ಆತ ತನ್ನ ತಾಣಗಳನ್ನು ನಿರ್ಮಿಸಿಕೊಂಡಿದ್ದ. ಹಾಗೆಯೇ ಉತ್ತರ ಪ್ರದೇಶದಲ್ಲಿ ಬೇಲಾನ್ ಅನ್ನುವಂತಹ ಗುಹೆಯಲ್ಲಿ, ಹಾಗೂ ಬೆಳಗಾವಿಯ ಘಟಪ್ರಭಾದಲ್ಲಿ, ಬೆಳಗಾವಿಯ ಘಟಪ್ರಭಾ ನದಿ ಕಣಿವೆಯ ಪ್ರದೇಶದಲ್ಲಿ ಆತ ವಾಸ್ತವ್ಯವನ್ನು ಮಾಡಿಕೊಂಡಿದ್ದ. ಹಾಗೆಯೇ ರಾಯಚೂರಿನ ಲಿಂಗಸಗೂರು, ಕರ್ನಾಟಕದ ರಾಯಚೂರಿನ ಲಿಂಗಸಗೂರಿನಲ್ಲಿ ಕೂಡ ಅವನ ತಾಣ ಇತ್ತು. ಹಾಗೆಯೇ ಉತ್ತರ ಪ್ರದೇಶದ ಬೇಲಾನ್ನಲ್ಲಿ ಆತ ವಾಸ್ತವ್ಯವನ್ನು ಮಾಡಿಕೊಂಡಿದ್ದ. ಇವಿಷ್ಟು ಪ್ರಮುಖವಾದ ಹಳೆಯ ಶಿಲಾಯುಗದ ಮಾನವನ ತಾಣಗಳು. ಇನ್ನೊಂದ್ಸಲ ಹೇಳ್ತೀನಿ ನೋಡಿ, ಕೊನೆಯಲ್ಲಿ ನೀವು ಹೇಳಬೇಕು, ಇದನ್ನು ಖಂಡಿತ ಹೇಳಬೇಕು. ಹಳೆಯ ಶಿಲಾಯುಗದ ತಾಣಗಳನ್ನು ನೋಡ್ತೀವಿ, ಮಧ್ಯ ಶಿಲಾಯುಗದ ತಾಣಗಳನ್ನು ನೋಡ್ತೀವಿ, ನವಶಿಲಾಯುಗದ ತಾಣಗಳನ್ನು ನೋಡ್ತೀವಿ, ಎಲ್ಲ ತಾಣಗಳು ಆಮೇಲೆ ಕಲಸು ಮೇಲೋಗರವಾಗಿ ಕನ್ಫ್ಯೂಸ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾವು ಒಂದು ಸೂತ್ರವನ್ನು ಕೂಡ ಮಾಡಿಕೊಂಡು ಅದರಲ್ಲಿ ಗಟ್ಟಿಯಾಗಿ ಹಿಡಿದಿಟ್ಕೊಳ್ಳೋಣ. ಹಳೆ ಶಿಲಾಯುಗ ಅಂದರೆ ಇದೇ, ಮಧ್ಯ ಶಿಲಾಯುಗ ಅಂದರೆ ಇದೇ ತಾಣಗಳು, ನವಶಿಲಾಯುಗ ಅಂದರೆ ಇಲ್ಲಿಯೇ ಇದ್ದ, ಈ ರೀತಿ ಸ್ಪಷ್ಟಗೊಳಿಸುವ ಸೂತ್ರಗಳು ಕೂಡ ಇದ್ದಾವೆ. ಅಲ್ಲಿಗೆ ನೋಡೋಣ. ಮೊದಲನೇದು ಸೋಹನ್ ನದಿ ಕಣಿವೆ, ಇದು ಇವತ್ತಿನ ಪಾಕಿಸ್ತಾನದಲ್ಲಿದೆ. ಸೋಹನ್ ನದಿ ಕಣಿವೆ ಉತ್ತರ ಪ್ರದೇಶದ ಬೇಲಾನ್ ಗುಹೆಗಳು, ಮಧ್ಯಪ್ರದೇಶದ ಭೂಪಾಲ್ನಲ್ಲಿದೆ, ನರ್ಮದಾ ನದಿ ಕಣಿವೆಯಲ್ಲಿದ್ದ ಘಟಪ್ರಭಾ, ಬೆಳಗಾವಿಯ ಘಟಪ್ರಭಾದಲ್ಲಿದ್ದ, ರಾಯಚೂರಿನ ಲಿಂಗಸಗೂರ್ನಲ್ಲಿದ್ದ, ತುಂಗಭದ್ರಾ ನದಿ ಕಣಿವೆಯಲ್ಲಿದ್ದ, ತಿರುನೆಲವೇಲಿಯಲ್ಲಿದ್ದ, ಕರ್ನೂಲ್ನಲ್ಲಿ ಇದ್ದ, ಇವೆಲ್ಲವನ್ನು ಆತ ತನ್ನ ನೆಲೆಸು ನಾಡುಗಳನ್ನಾಗಿ ಮಾಡಿಕೊಂಡಿದ್ದ ಪ್ರಾಚೀನ ಹಳೆಯ ಶಿಲಾಯುಗದ ಮಾನವ ಅಂತ. ಸೋಹನ್ ನದಿ ಕಣಿವೆ, ಇನ್ನೊಂದ್ಸಲ ನೋಡ್ಕೊಂಡು, ಸೋಹನ್ ನದಿ ಕಣಿವೆ, ಬೇಲಾನ್ ಗುಹೆಗಳು, ಮಧ್ಯಪ್ರದೇಶದ ಭೂಪಾಲ್, ನರ್ಮದಾ ನದಿ ಕಣಿವೆ, ಘಟಪ್ರಭಾ ನದಿ ಕಣಿವೆ, ತುಂಗಭದ್ರಾ ನದಿ ಕಣಿವೆ, ಕರ್ನೂಲ್, ತಿರುನೆಲ್ವೇಲಿ, ಲಿಂಗಸಗೂರು, ಈ ಎಲ್ಲ ಪ್ರದೇಶಗಳಲ್ಲಿದ್ದ. ನಾವೀಗ ಒಂದು ಸೂತ್ರದಲ್ಲಿ ಈ ಸ್ಥಳಗಳನ್ನು ಹಿಡಿದಿಡುವ ಪ್ರಯತ್ನ ಮಾಡೋಣ. ಎಲ್ಲಿದ್ದ ಹಾಗಾದರೆ ಹಳೆಯ ಕಾಲದ ಹಳೆಯ ಶಿಲಾಯುಗದ ಮನುಷ್ಯ? ಬಿ, ಎಸ್, ಎನ್, ಎಲ್, ಇದೊಂದು ಸೂತ್ರ. ಈ ಬಿ ಎಸ್ ಎನ್ ಎಲ್ ಎನ್ನುವ ಸೂತ್ರದಲ್ಲಿ ನಾವು ಈ ಸ್ಥಳಗಳನ್ನು ಹಿಡಿದಿಟ್ಟುಬಿಡ್ತೀವಿ. ಹಾಗಾದರೆ ಏನು ಬಿ ಎಸ್ ಎನ್ ಎಲ್ನ ಫುಲ್ ಫಾರ್ಮು? ಭಾರತ್ ಸಂಚಾರ್ ನಿಗಮ್ ಲಿಮಿಟೆಡ್ ಅಲ್ಲ, ಇಲ್ಲಿ ಬೇರೆಯೇ ಸೂತ್ರವನ್ನು ನಾವು ನಮ್ಮ ಅಭ್ಯಾಸದ ಅನುಕೂಲಕ್ಕಾಗಿ ಮಾಡ್ಕೊಂಡಿದ್ದೀವಿ.
BSNL ಅಂದ್ರೆ ಹಳೆ ಶಿಲಾಯುಗದ ತಾಣಗಳನ್ನು ನೆನಪಿಟ್ಟುಕೊಳ್ಳುವ ಸೂತ್ರ ಬಿ ಫಾರ್ ಬೇಲನ್. ಬೇಲನ್ ಗುಹೆ, ಇನ್ನೂ ಒಂದಿದೆ ಬೆಳಗಾವಿ. ಬಿ ಫಾರ್ ಬೇಲನ್, ಬಿ ಫಾರ್ ಬೆಳಗಾವಿ. ಎಸ್ ಫಾರ್ ಹೇಳ್ತೀರಾ ನೀವೇ ಈಗ, ಎಸ್ ಅಂದ್ರೆ ಏನು? ಸೋಹನ್, ಸೋಹನ್ ನದಿ ಕಣಿವೆ. ಎನ್ ಅಂದ್ರೆ ನರ್ಮದಾ ನದಿ ಕಣಿವೆ. ಎಲ್ ಅಂದ್ರೆ ಲಿಂಗಸಗೂರು. ನೋಡಿ, ಬಿ ಎಸ್ ಎನ್ ಎಲ್ ಅನ್ನುವಲ್ಲಿ ನಮ್ಗೆ ಪಟಾಪಟ್ ಹಳೆ ಶಿಲಾಯುಗದ ಐದು ಪ್ಲೇಸ್ಗಳು ಸಿಕ್ಬಿಟ್ವು. ಬಿ ಫಾರ್ ಬೇಲನ್, ಬಿ ಫಾರ್ ಬೆಳಗಾವಿ, ಎಸ್ ಫಾರ್ ಸೋಹನ್, ಎನ್ ಫಾರ್ ನರ್ಮದಾ, ಎಲ್ ಫಾರ್ ಲಿಂಗಸಗೂರು. ಈ ಸೂತ್ರವನ್ನು ನಾವು ಮೂರು ಶಿಲಾಯುಗಕ್ಕೂ ಅಪ್ಲೈ ಮಾಡಿಬಿಟ್ರೆ ಬಿ ಎಸ್ ಎನ್ ಎಲ್ ಹಳೆ ಶಿಲಾಯುಗ. ಆದರೆ ಇನ್ನೊಂದು ಕೋಡ್ ವರ್ಡ್ ಇದೆ, ಇದು ತುಂಬಾ ಹೆಲ್ಪ್ಫುಲ್. ಏನದು ಕೋಡ್ ವರ್ಡ್ ಗೊತ್ತಾ? ಕೆಟಿ. ಸಾಮಾನ್ಯ ನಮ್ಮಲ್ಲಿ ಒಳ್ಳೆ ಸ್ಟ್ರಾಂಗ್ ಆದಂತಹ ಚಾಕ್ಗೆ ಕೆಟಿ ಅಂತ ಕರಿತೀವಿ. ಆ ಕೆಟಿ ನಮಗೆ ಸ್ಟ್ರಾಂಗ್ ಆದಂತಹ ಒಂದು ವಿಷಯವನ್ನು ಹೇಳಿಕೊಡುತ್ತೆ, ಇಲ್ಲಿ ಸುಲಭಗೊಳಿಸುತ್ತೆ ನಮ್ಮ ಕಲಿಯುವಿಕೆಯನ್ನು. ಕೆಟಿ ಅಂತಂದರೆ ಇಲ್ಲಿ ಕೆಟಿ ಅಂದ್ರೆ ಏನು ನೋಡೋಣ. ಕರ್ನೂಲ್, ಟಿ ಅಂದರೆ ತಿರುನೆಲ್ವೇಲಿ. ಈ ಕರ್ನೂಲ್ ಮತ್ತು ತಿರುನೆಲ್ವೇಲಿ ಅಂದರೆ ಏನು? ಹಳೆ ಶಿಲಾಯುಗದ ಮಾನವನ ಎರಡು ವಾಸಸ್ಥಳಗಳು. ಇದೇ ಕರ್ನೂಲ್ ಹಾಗೂ ತಿರುನೆಲ್ವೇಲಿಗಳು ಹೊಸ ಶಿಲಾಯುಗದ ಎರಡು ತಾಣಗಳೂ ಹೌದು. ಅಲ್ಲಿಗೆ ನೋಡಿ, ಒಂದಕ್ಕೆ ಒಂದು ಫ್ರೀ ಅಂತೀವಲ್ಲ, ಈ ಕೆಟಿ ಹಳೆ ಶಿಲಾಯುಗಕ್ಕೆ ತಗೊಂಡ್ರೆ ನೀವು ಹೊಸ ಶಿಲಾಯುಗಕ್ಕೂ ಇದೇ ಕೆಟಿ ಫ್ರೀಯಾಗಿ ಸಿಗತ್ತೆ. ಅಲ್ಲಿ ಮತ್ತೆ ಪುನಃ ಕರ್ನೂಲ್ನಲ್ಲಿ ಹೊಸ ಶಿಲಾಯುಗದ ಮನುಷ್ಯನೂ ಇದ್ದ, ತಿರುನೆಲ್ವೇಲಿಯಲ್ಲಿ ಕೂಡ ಹೊಸ ಶಿಲಾಯುಗದ ಮನುಷ್ಯ ಅಲ್ಲಿಯೂ ಇದ್ದ. ಇದು ನಮಗಾಗುವಂತಹ ದೊಡ್ಡ ಲಾಭ. ಕೆಟಿ ಫಾರ್ ಕೆ ಫಾರ್ ಕರ್ನೂಲ್, ಟಿ ಫಾರ್ ತಿರುನೆಲ್ವೇಲಿ, ಬೋತ್ ಪ್ಯಾಲಿಯೋಲಿಥಿಕ್ ಆ್ಯಂಡ್ ನಿಯೋಲಿಥಿಕ್ ಏಜ್. ಹಾಗಾದರೆ ಸೂತ್ರಗಳನ್ನು ಈಗ ನೀವೇ ಹೇಳ್ತಿರಲ್ವಾ? ಹೇಳಬೇಕು, ಇನ್ನೊಂದ್ಸಲ ನಾನು ಹೇಳ್ತಾ ಹೋಗ್ತೀನಿ. ಬಿ ಫಾರ್ ಬೇಲನ್, ಬಿ ಫಾರ್ ಬೆಳಗಾವಿ, ಎಸ್ ಫಾರ್ ಸೋಹನ್, ಎನ್ ಫಾರ್ ನರ್ಮದಾ, ಎಲ್ ಫಾರ್ ಲಿಂಗಸಗೂರು, ಕೆ ಫಾರ್ ಕರ್ನೂಲ್, ಟಿ ಫಾರ್ ತಿರುನೆಲ್ವೇಲಿ, ಜೊತೆಗೆ ಟಿ ಫಾರ್ ಇನ್ನೂ ಒಂದು ಪ್ಲೇಸ್ ಕೂಡ ಆಗ್ಬೋದಾ ನೋಡಿ, ಹಳೆಯ ಶಿಲಾಯುಗದ ನಾಡುಗಳಲ್ಲಿ ಯಾವುದಾದ್ರೂ ಸಿಗ್ಬೋದಾ? ತುಂಗಭದ್ರಾ, ತುಂಗಭದ್ರಾ ನದಿ ಕಣಿವೆ, ಇದು ಕೂಡ ಆಗುತ್ತೆ. ಬಟ್ ನಾವು ಕೆಟಿಯಲ್ಲಿ ಕರ್ನೂಲ್, ತಿರುನೆಲ್ವೇಲಿ ನೆನಪಿಟ್ಕೊಳ್ಳ. ಈಗ ನಿಮ್ಮ ಚಾನ್ಸ್, ಎಲ್ಲವನ್ನ ನೀವು ಒಂದ್ಸಲ ಹೇಳಬೇಕು. ಬಿ ಫಾರ್ ವೆರಿ ಗುಡ್ ಬೇಲನ್ ಮತ್ತು ಬೆಳಗಾವಿ, ಎಸ್ ಫಾರ್ ಸೋಹನ್ ವೆರಿ ಗುಡ್, ಎನ್ ಫಾರ್ ನರ್ಮದಾ ವೆರಿ ಗುಡ್, ಎಲ್ ಫಾರ್ ಲಿಂಗಸಗೂರು, ಕೆ ಫಾರ್ ಕರ್ನೂಲ್, ಟಿ ಫಾರ್ ತಿರುನೆಲ್ವೇಲಿ. ಇವು ಹಳೆ ಶಿಲಾಯುಗಕ್ಕೂ ಆಗುತ್ತೆ, ಹೊಸ ಶಿಲಾಯುಗಕ್ಕೂ ಆಗುತ್ತೆ. ವೆರಿ ಗುಡ್. ಇವಿಷ್ಟು ಈ ಭಾಗದಲ್ಲಿ ನಾವು ನೋಡಿದಂತಹ ವಿಷಯಗಳು. ನೇರವಾಗಿ ಕ್ವಿಕ್ ಆಗಿ ಪ್ರಶ್ನೆಗಳಿಗೆ ಬರೋಣ. ಪ್ರಶ್ನೆ ಒಂದು, ಹಳೆ ಶಿಲಾಯುಗದಲ್ಲಿ ಮಾನವ ಬಳಸಿದ ಕಲ್ಲಿನ ಪ್ರಕಾರ ಯಾವುದು? ವೆರಿ ಗುಡ್, ಕ್ವಾಡ್ಸೈಟ್ ಕಲ್ಲು. ಕ್ವಾಡ್ಸೈಟ್ ಎಂಬ ಬೆಣಚು ಕಲ್ಲನ್ನು ಬಳಸಿದ್ದ ಅಂತ ನಾವು ನೋಡಿದ್ವಿ. ಎರಡನೇ ಪ್ರಶ್ನೆ, ಪ್ಯಾಲಿಯೋಲಿಥಿಕ್ ಪದದ ಅರ್ಥವೇನು? ವೆರಿ ಗುಡ್, ತುಂಬ ಕಾಂಪಿಟೇಷನ್ನಲ್ಲಿ ಉತ್ತರ ಹೇಳ್ತಾ ಇದ್ದೀರಾ. ವೆರಿ ಗುಡ್. ಪ್ಯಾಲಿಯೋ ಅಂದರೆ ಹಳೆ, ಲಿಥಿಕ್ ಎಂದರೆ ಶಿಲೆ. ಪ್ಯಾಲಿಯೋಲಿಥಿಕ್ ಎಂದರೆ ಹಳೆಯ ಶಿಲಾಯುಗ. ಪ್ಯಾಲಿಯೋ ಎಂದರೆ ಹಳೆ, ಲಿಥಿಕ್ ಎಂದರೆ ಶಿಲೆ. ಪ್ಯಾಲಿಯೋಲಿಥಿಕ್ ಎಂದರೆ ಹಳೆಯ ಶಿಲಾಯುಗ. ಎರಡಂಕದ ಪ್ರಶ್ನೆ, ಪ್ಯಾಲಿಯೋ ಇಲ್ಲೇ ಇದೆ, ಲಿಥಿಕ್ ಇಲ್ಲೇ ಇದೆ, ನಾವು ಬರೆಯೋದೇನು ಹೇಳಿ? ಪ್ಯಾಲಿಯೋ ಎಂದರೆ ಹಳೆ, ಲಿಥಿಕ್ ಎಂದರೆ ಶಿಲೆ, ಪ್ಯಾಲಿಯೋಲಿಥಿಕ್ ಎಂದರೆ ಹಳೆಯ ಶಿಲಾಯುಗ. ಪ್ರಶ್ನೆ ಮೂರು, ಹಳೆಯ ಶಿಲಾಯುಗದ ಎರಡು ತಾಣಗಳನ್ನು ತಿಳಿಸಿ. ನಾವು ನೋಡಿದ್ವಿ ಬಿ ಎಸ್ ಎನ್ ಎಲ್ ಅಲ್ವಾ, ಬಿ ಎಸ್ ಎನ್ ಎಲ್ ನಲ್ಲಿ ಏನೆಲ್ಲ ಬಂದಿದ್ವು ಅಂತ ನೋಡಿದ್ವಿ. ಬೇಲನ್ನು, ಬೆಳಗಾವಿ, ಸೋಹನ್ನು, ನರ್ಮದಾ, ಲಿಂಗಸಗೂರು. ಆದರೆ ನಮಗೆ ಅತ್ಯಂತ ಮುಖ್ಯವಾಗಿ ಪರೀಕ್ಷಾ ದೃಷ್ಟಿಯೊಂದನ್ನೇ ಇಟ್ಕೊಂಡ್ರೆ ಒಂದು ಕೆಟಿ ಬೇಕು. ಏನದು ಕೆಟಿ? ಕೆಟಿ ಕರ್ನೂಲ್, ಇನ್ನೊಂದು ತಿರುನೆಲ್ವೇಲಿ. ಕರ್ನೂಲ್ ಮತ್ತು ತಿರುನೆಲ್ವೇಲಿಯನ್ನೇ ಯಾಕೆ ತಕ್ಕೊಂಡಿದ್ದೀವಿ? ಇದು ಹಳೆ ಶಿಲಾಯುಗಕ್ಕೂ ಆಗುತ್ತೆ, ಹೊಸ ಶಿಲಾಯುಗಕ್ಕೂ ಆಗುತ್ತೆ ಅಂತ. ಆದರೆ ಇದನ್ನು ಕೇವಲ ಲಿಮಿಟೇಷನ್ ಅಂತ ಅಂದ್ಕೋಬೇಡಿ, ಎಲ್ಲವನ್ನೂ ನೆನಪಿಟ್ಕೊಳ್ಳೋ ಪ್ರಯತ್ನ ಮಾಡಿ. ಕರ್ನೂಲ್ ತಿರುನೆಲ್ವೇಲಿ ನಿಮಗೆ ಅಭ್ಯಾಸದ ದೃಷ್ಟಿಯಿಂದ ಸುಲಭ ಮಾಡಿಕೊಡುತ್ತೆ ಅಂತ. ಕರ್ನೂಲ್ ಮತ್ತು ತಿರುನೆಲ್ವೇಲಿಗಳನ್ನು ನಾವು ಹಳೆಯ ಶಿಲಾಯುಗದ ಎರಡು ಪ್ರಮುಖ ತಾಣಗಳು ಅಂತ ಪರಿಗಣಿಸ್ತೀವಿ. ಇದುವರೆಗೆ ನಾವು ಎರಡನೆಯ ಅಧ್ಯಾಯದ ಮೊದಲನೆಯ ಭಾಗ
ಶಿಲಾಯುಗ. ಈ ಶಿಲಾಯುಗದಲ್ಲಿ ಹಳೆಯ ಶಿಲಾಯುಗ, ಹಳೆಯ ಶಿಲಾಯುಗದ ಮನುಷ್ಯ ಯಾವಾಗಿದ್ದ, ಪ್ಯಾಲಿಯೋಲಿಥಿಕ್ ಎಂಬ ಹೆಸರು ಹೇಗೆ ಬಂತು, ಅವನು ಬಳಸಿದ ಕಲ್ಲು ಕ್ವಾರ್ಟ್ಸೈಟ್, ಕ್ವಾರ್ಟ್ಸೈಟ್ ಮೆನ್, ಬೆಂಕಿ, ಕೃಷಿ, ಮಡಿಕೆ ಗೊತ್ತಿಲ್ಲದ ಮನುಷ್ಯ, ನಿಗ್ರೋ ಜನಾಂಗಕ್ಕೆ ಸೇರಿದವನು. ಬಿ ಎಸ್ ಎನ್ ಎಲ್ ಫೋನ್ ಇತ್ತು ಅವನ ಹತ್ರ. ಬಿ ಎಸ್ ಎನ್ ಎಲ್ ಅಂದರೆ ಬೇಲನ್, ಬೆಳಗಾವಿ, ಸೋಹನ್, ನರ್ಮದಾ, ಲಿಂಗಸಗೂರು, ಕರ್ನೂಲು, ತಿರುನೆಲ್ವೇಲಿಗಳಲ್ಲಿ ಇದ್ದ ಅಂತ. ಇಲ್ಲಿಗೆ ಈ ಸರಣಿಯ ಮೊದಲನೆಯ ಭಾಗವನ್ನು ಮುಕ್ತಾಯಗೊಳಿಸೋಣ. ಎರಡನೆಯ ಭಾಗದಲ್ಲಿ ನಾವು ಮಧ್ಯಶಿಲಾಯುಗ, ನವಶಿಲಾಯುಗ ಹಾಗೂ ಲೋಹಯುಗ ಈ ಮೂರೂ ಅಂಶಗಳನ್ನು ಅಧ್ಯಯನ ಮಾಡಿ ಎರಡನೆಯ ಅಧ್ಯಾಯವನ್ನು ಮುಕ್ತಾಯಗೊಳಿಸೋಣ. ಅಲ್ಲಿಯವರೆಗೂ ಶುಭ ವಿದಾಯ, ಧನ್ಯವಾದಗಳು. ನಿಮ್ಮ ಪ್ರೀತಿಯ ದತ್ತಾತ್ರೇಯ ಪರಮೇಶ್ವರ ಹೆಗಡೆ, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಬಾಡ, ಕುಮಟಾ. ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.